ಫ್ರೆಂಡ್ಸ್ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಕೇತನ್ ಕಂಪನಿಯ ಒಂದು ಸೀಲಿಂಗ್ ಫ್ಯಾನ್ನ ಅನ್ಬಾಕ್ಸ್ ಮಾಡಿ ಆ ಒಂದು ಫ್ಯಾನ್ ಯಾವ ರೀತಿ ಇದೆ, ಹಾಗೆಯೇ ಅದನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ನಾವು ಬಾಕ್ಸ್ನ ಓಪನ್ ಮಾಡೋಣ. ನೀವು ನೋಡ್ಬೋದು, ಇಲ್ಲಿ ನಮಗೆ ಒಂದು ರಾಡ್ ಕೂಡ ಕೊಟ್ಟಿರ್ತಾರೆ, ಹಾಗೆಯೇ 2 ಕ್ಯಾಪ್ ಕೊಟ್ಟಿರ್ತಾರೆ, ಹಾಗೆಯೇ ಹೀಗೆ ಒಂದು ಕ್ಲಾಂಪ್ ಕೂಡ ಕೊಟ್ಟಿದ್ದಾರೆ. ಈಗ ನೀವು ಮೋಟರ್ ಪ್ಯಾಕಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮೋಟರ್ ವೆಯ್ಟ್ ಕೂಡ ಇದೆ. ಹಾಗೆ ನೀವು ಮೋಟರ್ನ ಡಿಸೈನ್ ಕೂಡ ನೋಡ್ಬೋದು, ಚೆನ್ನಾಗಿದೆ ಫ್ರೆಂಡ್ಸ್. ಫ್ಯಾನ್ನ ರೆಕ್ಕೆ ಕೂಡ ಅನ್ಬಾಕ್ಸ್ ಮಾಡ್ಕೊಳ್ಳೋಣ ಬನ್ನಿ, ಯಾವ ರೀತಿ ಅಂತ ನೋಡೋಣ. ನಮಗೆ 3 ರೆಕ್ಕೆಗಳನ್ನ ಕೊಟ್ಟಿರ್ತಾರೆ. ಈ ಒಂದು ರೆಕ್ಕೆಯ ಕ್ವಾಲಿಟಿ ಮತ್ತು ಡಿಸೈನ್ನ ನೋಡೋದಾದರೆ ಚೆನ್ನಾಗಿದೆ. ಈ ಒಂದು ಸ್ಕ್ರೂನ ನಾವು ರಿಮೂವ್ ಮಾಡ್ಕೋಬೇಕಾಗತ್ತೆ. 3 ರೆಕ್ಕೆಗೂ 2 ಸ್ಕ್ರೂ ಆಗಿ 6 ಸ್ಕ್ರೂನ ಕೊಟ್ಟಿರ್ತಾರೆ. ಈ ಒಂದು ಸ್ಕ್ರೂಗಳನ್ನ ರಿಮೂವ್ ಮಾಡಿಕೊಂಡು ನಾವು ರೆಕ್ಕೆನ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ನೋಡೋಣ. ನಾವು ರೆಕ್ಕೆನ ಡಿಸೈನ್ ಕೆಳಗಡೆ ಬರುವ ಹಾಗೆ ಇಟ್ಕೊಂಡು ಸ್ಕ್ರೂಗಳನ್ನ ಟೈಟ್ ಮಾಡ್ಕೋಬೇಕಾಗತ್ತೆ. 3 ರೆಕ್ಕೆನೂ ನಾವು ಅದೇ ರೀತಿ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಆ ಸ್ಕ್ರೂಗಳನ್ನ ಫುಲ್ಲು ಟೈಟಾಗಿ ನಾವು ಟೈಟ್ ಮಾಡ್ಕೋಬೇಕಾಗತ್ತೆ. ಪೈಪ್ನ ನಾವು ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ನೋಡೋಣ. ಮೊದಲನೇ ನಾವು ಕ್ಯಾಪ್ನ ಪೈಪ್ಗೆ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು 2 ಕ್ಯಾಪ್ನು ಆಪೋಸಿಟ್ ಸೈಡಿಗೆ ಬರುವ ಹಾಗೆ ಹಾಕೋಬೇಕಾಗತ್ತೆ. ಹಾಗೆಯೇ 1 ಮೀಟರ್ ವೈರ್ನಷ್ಟು ನಾವು ತಗೊಂಡು 2 ಭಾಗ ಮಾಡಿಕೊಂಡು ಆ ಒಂದು ವೈರ್ನ ನಾವು ಆ ಒಂದು ಪೈಪ್ನ ಮೇಲೆ ಇರುವ ಹೋಲ್ನಲ್ಲಿ ತೋರಿಸ್ಕೋಬೇಕಾಗತ್ತೆ. ಮೇಲುಗಡೆ ಬರುವ ಹಾಗೆ ನೀಟಾಗಿ ನಾವು ಆ ಪೈಪ್ ಒಳಗೆ ವೈರ್ನ ತೋರಿಸ್ಬೇಕಾಗತ್ತೆ. ನಮಗೆ ಸ್ವಲ್ಪ ವೈರು ಕೆಳಗಡೆ ಇದ್ದರೆ ಸಾಕು. ಪೈಪ್ನ ಫಿಕ್ಸ್ ಮಾಡೋಕ್ಕೆ ನಮಗೆ ಒಂದು ನಟ್ಟು ಬೋಲ್ಟ್ನ ಕೊಟ್ಟಿರ್ತಾರೆ. ಆ ನಟ್ಟು ಬೋಲ್ಟ್ನ ತಗೊಳ್ಳೋಣ. ಆ ನಟ್ಟು ಬೋಲ್ಟಲ್ಲಿ ನಮಗೆ 2 ನಟ್ಟು ಮತ್ತು ನಟ್ ಲಾಕರ್ನ ಕೊಟ್ಟಿರ್ತಾರೆ, ಅದನ್ನು ನಾವು ರಿಮೂವ್ ಮಾಡ್ಕೊಳ್ಳೋಣ. ನಟ್ನು ಕೂಡ ರಿಮೂವ್ ಮಾಡ್ಕೊಳ್ಳೋಣ. ಹಾಗೆಯೇ ಮೋಟರ್ ಸಾಫ್ಟಲ್ಲಿ ನಮಗೆ ಒಂದು ಸ್ಕ್ರೂನ ಕೊಟ್ಟಿರ್ತಾರೆ, ಅದನ್ನು ರಿಮೂವ್ ಮಾಡ್ಕೊಳ್ಳೋಣ. ಹಾಗೆಯೇ ಆ ಒಂದು ಬೋಲ್ಟ್ನ ಮೋಟರ್ ಸಾಫ್ಟು ಮತ್ತು ಪೈಪ್ನ ಮಧ್ಯೆ ತೋರಿಸ್ಕೊಳ್ಳೋಣ. ಹಾಗೆಯೇ 2 ನಟ್ಟುಗಳನ್ನು ಕೂಡ ಹಾಕ್ಕೊಳ್ಳೋಣ. ಮೊದಲು ಫಸ್ಟು ದಪ್ಪು ನಟ್ಟು, ಸೆಕೆಂಡು ಸಣ್ಣ ನಟ್ಟನ್ನ ಹಾಕ್ಕೊಂಡು ಮತ್ತು ಸ್ವಲ್ಪ ಟೈಟ್ ಮಾಡ್ಕೊಳ್ಳೋಣ. ಹಾಗೆಯೇ ಒಂದು ಸ್ಕ್ರೂ ರಿಮೂವ್ ಮಾಡಿದ್ವಲ್ಲ, ಆ ಸ್ಕ್ರೂನು ಕೂಡ ಹಾಕ್ಕೊಳ್ಳೋಣ. ನಾವು ಆ ಸ್ಕ್ರೂನ ನಾವು ಟೈಟಾಗಿ ಟೈಟ್ ಮಾಡ್ಕೋಬೇಕಾಗತ್ತೆ. ಬೋಲ್ಟಲ್ಲಿರುವ ಒಂದು ಹೋಲ್ಗೆ ನಟ್ ಲಾಕರ್ನ ನಾವು ತೋರಿಸಿ ನಾವು ಬೆಂಡ್ ಮಾಡಬೇಕಾಗತ್ತೆ. ಹಾಗೆಯೇ ನಾವು ನಟ್ಟು ಬೋಲ್ಟ್ನ ಸ್ಪಾನರ್ನ ಯೂಸ್ ಮಾಡಿ ನಾವು ಟೈಟ್ ಮಾಡ್ಕೋಬೇಕಾಗತ್ತೆ. 2 ಸ್ಪಾನರ್ನ ಒಂದು ಸೈಡ್ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ನಾವು ಫುಲ್ಲು ಟೈಟ್ ಆಗೋವರೆಗೆ ಟೈಟ್ ಮಾಡಬೇಕಾಗತ್ತೆ. ವೈರ್ನ ನಾವು ಕಟ್ ಮಾಡಿಕೊಂಡು ಮುಂದೆ ಸ್ವಲ್ಪ ಇನ್ಸುಲೇಷನ್ನ ರಿಮೂವ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನಾವು ಇಲ್ಲಿ ಕೊಟ್ಟಿರುವ ಕನೆಕ್ಟ್ರಿಗೆ ನಾವು ಕನೆಕ್ಟ್ ಮಾಡಬೇಕಾಗುತ್ತೆ. 2 ಟರ್ಮಿನಲ್ನ ಕೊಟ್ಟಿರ್ತಾರೆ. ಒಂದು ವೈರ್ನ ಮೇಲ್ಗಡೆ ಟರ್ಮಿನಲ್ಗೆ, ಮತ್ತೊಂದು ವೈರ್ನ ಕೆಳಗಡೆ ಟರ್ಮಿನಲ್ಗೆ ನೀಟಾಗಿ ಟೈಟ್ ಮಾಡ್ಕೋಬೇಕಾಗುತ್ತೆ.
ಹಾಗೆಯೇ ವೈರ್ನ ನಾವು ಮೋಟರ್ಗೆ ಟಚ್ ಆಗದಾಗೆ ಮೇಲ್ಗಡೆ ತಳ್ಕೊಂಡು ಕ್ಯಾಪ್ನ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ನಾವು ಕ್ಲಾಂಪಲ್ಲಿ ಕೊಟ್ಟಿರುವ ಸ್ಕ್ರೂ ಮತ್ತು ನಟ್ಟು ಬೋಲ್ಟ್ನ ರಿಮೂವ್ ಮಾಡಿಕೊಂಡು ನಾವು ಮೋಲ್ಡಲ್ಲಿರುವ ಫ್ಯಾನ್ ಹುಕ್ಕಿಗೆ ನಾವು ಆ ಒಂದು ಕ್ಲಾಂಪ್ನ ಹಾಕೋಬೇಕಾಗುತ್ತೆ. ಫ್ಯಾನ್ನ ಮೇಲೆ ಎತ್ಕೊಂಡು ಹುಕ್ಕು ಮತ್ತು ಫ್ಯಾನ್ ಪೈಪ್ನ ಲಾಕ್ ಆಗೋ ಹಾಗೆ ನಾವು ನಟ್ಟು ಬೋಲ್ಟ್ನ ಹಾಕೋಬೇಕಾಗುತ್ತೆ. ನಟ್ಟು ಲಾಕರ್ನ ನಾವು ಹಾಕ್ಕೊಂಡು ನಾವು ನಟ್ಟು ಲಾಕರ್ನ ಬೆಂಡ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಸ್ಪಾನರ್ ಯೂಸ್ ಮಾಡಿ ನಾವು ಸ್ವಲ್ಪ ಟೈಟ್ ಮಾಡ್ಕೋಬೇಕಾಗತ್ತೆ. ಫ್ಯಾನ್ ವೈರು ಹಾಗೆಯೇ ಪವರ್ ವೈರ್ನ ನಾವು ಕನೆಕ್ಟ್ ಮಾಡಬೇಕಾಗತ್ತೆ. ಒಂದು ವೈರ್ನ ನಾವು ಫೇಸ್ ವೈರ್ಗೆ ಕನೆಕ್ಟ್ ಮಾಡಬೇಕಾಗುತ್ತೆ, ಇನ್ನೊಂದು ವೈರ್ನ ನಾವು ನ್ಯೂಟ್ರಲ್ ವೈರ್ಗೆ ಕನೆಕ್ಟ್ ಮಾಡಬೇಕಾಗುತ್ತೆ. ಹಾಗೆಯೇ ಎರಡು ವೈರ್ಗೆ ನಾವು ನೀಟಾಗಿ ಟೇಪ್ನ ಹಾಕ್ಕೊಂಡು ಉದ್ದ ಇರುವ ವೈರ್ನ ನಾವು ಕ್ಯಾಪ್ ಒಳಗೆ ಇಟ್ಟು ನೀಟಾಗಿ ನಾವು ಕ್ಯಾಪ್ನ ಕ್ಲೋಸ್ ಮಾಡಬೇಕಾಗತ್ತೆ. ಈಗ ನಾನು ಪವರ್ನ ಆನ್ ಮಾಡಿ ರೆಗ್ಯುಲೇಟರ್ನ ರೈಸ್ ಮಾಡ್ತಾಯಿದ್ದೀನಿ. ಈಗ ನೋಡ್ಬೋದು ಫ್ಯಾನು ಯಾವ ರೀತಿ ರನ್ ಆಗ್ತಾಯಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.